ಹಲೋ ಫ್ರೆಂಡ್ಸ್, ನಮಸ್ತೆ. ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಮಾತೃಭೂಮಿ. ನಾನಿವತ್ತು ಒಂದು ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಅದು ಬ್ಯೂಟಿಫುಲ್ ನೇಚರ್ ಮಧ್ಯೆ ಇರೋ ದೇವಸ್ಥಾನದ ಬಗ್ಗೆ. ನೀವು ಇದನ್ನು ನೋಡಲೇಬೇಕು. ನೀವೇನಾದರೂ ಅಕಸ್ಮಾತ್ ಮೈಸೂರಿಗೆ ಬಂದಾಗ KRSಗೆ ಏನಾದ್ರು ಹೋಗಿದ್ರೆ ಈ ದೇವಸ್ಥಾನನ ಖಂಡಿತ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನನ ಕಟ್ಟಲಿಕ್ಕೆ ಕಂಪ್ಲೀಟಾಗಿ ಕಲ್ಲನ್ನೇ ಯೂಸ್ ಮಾಡಿ ಕಟ್ಟಿರೋವಂಥ ದೇವಸ್ಥಾನ. ತುಂಬ ನೀಟಾಗಿದೆ. ನೇಚರಂತೂ ತುಂಬಾ ಚೆನ್ನಾಗಿದೆ. ಸುತ್ತಲೂ ನೀರಿದೆ. ಮಧ್ಯ ದೇವಸ್ಥಾನ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಮ್ಮ ಬ್ಯುಸಿ ಲೈಫು, ಟ್ರಾಫಿಕ್ಕು, ಟೆನ್ಷನ್ನು ಈಗಳ ಮಧ್ಯ ಈ ಪ್ಲೇಸ್ಗೆ ಒಂದು ಸಲ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಪೀಸ್ಫುಲ್ಲಾಗಿದೆ. ಈ ಸ್ಥಳ ಇರೋದು ಮಂಡ್ಯ ಜಿಲ್ಲೆಯ ಕನ್ನಂಬಾಡಿ ಗ್ರಾಮದಲ್ಲಿ. ವಿಷ್ಣುವಿನ ಅವತಾರವಾದ ಭಗವಾನ್ ಶ್ರೀ ಕೃಷ್ಣ ನೆಲೆಸಿರೋ ಈ ದೇವಸ್ಥಾನನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಕರೀತಾರೆ. ನೀವು ಮೈಸೂರಿಗೆ ಬಂದಾಗ KRS ನೋಡಲಿಕ್ಕೆ, ಡ್ಯಾಮ್ ಹತ್ರ ನೋಡ್ಲಿಕ್ಕೆ ಬಂದಾಗ ಈ ಪ್ಲೇಸ್ಗೆ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. 900 ವರ್ಷಗಳ ಇತಿಹಾಸವುಳ್ಳ ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮೂಲತಃ ಕನ್ನಂಬಾಡಿ ಗ್ರಾಮದಲ್ಲಿದೆ. ಇದು 1930ರಲ್ಲಿ KRS ಜಲಾಶಯ ಹಿನ್ನೀರಿನಲ್ಲಿ ಮುಳುಗೋಗಿತ್ತು. ಜಲಾಶಯದಲ್ಲಿ ನೀರಿನ ಮಟ್ಟ ಕಡಿಮೆ ಆದಾಗ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರನ್ನು ಆಕರ್ಷಿಸಿತ್ತು. ಈಗ ಈ ದೇವಾಲಯನ ಅದರ ಮೂಲ ಸ್ಥಳದಿಂದ ಸ್ಥಳಾಂತರಿಸಲಾಗಿದೆ. ಹೊಸ ಕನ್ನಂಬಾಡಿ ಗ್ರಾಮದ ಹೊರಭಾಗದಲ್ಲಿ ಕಲ್ಲಿನಿಂದನೇ ನಿರ್ಮಿಸಲಾಗಿದೆ. ಇಲ್ಲಿ ಹಂಪಿ ಕಲ್ಲಿನ ರಥ, ಕಲ್ಲಿನ ಮಂಟಪಗಳನ್ನ ನೋಡ್ಬೋದು. ಇದು ಭಕ್ತರು ಮತ್ತು ಪ್ರವಾಸಿಗರಿಗೆ ಪ್ರಶಾಂತ ವಾತಾವರಣನ ನೀಡುತ್ತೆ. ಈ ದೇವಸ್ಥಾನ ಕರ್ನಾಟಕದ ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆಯಾಗಿದೆ. ಈ ದೇವಾಲಯವನ್ನು ಶ್ರೀ ಹರಿ ಕೋಡೆಯವರು ಮರುಸ್ಥಾಪನೆ ಮಾಡಿದ್ದಾರೆ. ಜಲಾಶಯದ ನೀರಿನ ಮಟ್ಟ ಜಾಸ್ತಿ ಆದಾಗ ಮೊದಲಿದ್ದಿದ್ದು ಮಂಟಪ ಸಮೇತ ಮುಳುಗ್ತಾ ಇದ್ದಿದ್ದ ಕಾರಣ ಈಗ ಹೊಸ ದೇವಸ್ಥಾನನ ಸ್ಥಾಪನೆ ಮಾಡಿದ್ದಾರೆ. ದೇವಸ್ಥಾನ ವಿಶಾಲವಾಗಿದೆ. ಒಳಗಡೆ ಫೋಟೋಸ್ ಮತ್ತು ವಿಡಿಯೋ ಅಲೋ ಇಲ್ಲ. ಹಾಗಾಗಿ ಯಾವುದೇ ಫೋಟೋ ಮತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡಿಲ್ಲ. ಔಟ್ಸೈಡು ಫೋಟೋಸ್ ವೀಡಿಯೋಸ್ ಮಾಡೋಕ್ಕೆ ಅಲೋ ಇದೆ. ನಾವು ಆದಷ್ಟು ಈವ್ನಿಂಗ್ ಟೈಮು, ಸನ್ಸೆಟ್ ಆಗೋ ಟೈಮಲ್ಲಿ ಹೋದರೆ ಇಲ್ಲಿ ತುಂಬಾ ಚೆನ್ನಾಗಿದೆ ವೆದರು. ಸನ್ಸೆಟ್ ಆಗಬೇಕಾದ್ರೆ ಅಲ್ಲಂತೂ ವೆದರೇ ತುಂಬ ಬ್ಯೂಟಿಫುಲ್ಲಾಗಿದೆ. ಒಂದು ಸಲ ವಿಸಿಟ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತೋ ಅವರೆಲ್ಲ ಲೈಕು ಶೇರು ಮಾಡಿ. ಹೀಗೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.